ನಮಸ್ಕಾರ ಸ್ನೇಹಿತರೆ, ಬೆಸ್ಟ್ ಟೂ ಸ್ಟ್ರೋಕಿಗೆ ನಿಮಗೆ ಸ್ವಾಗತ. ಇವತ್ತು ನಾವು ನೋಡುವ ಹೇಗೆ ಸ್ಟಾರ್ಟಿಂಗ್ ಟ್ರಬಲ್ ಈ ಕಾಯಿಲ್ಗಳಿಂದ ಬರ್ತದೆ ಅಂತ ಹೇಳಿ. ಸೊ ಕಾಯಿಲ್ ಮೇನ್ ಸ್ಟಾರ್ಟಿಂಗ್ ಟ್ರಬಲ್ಗೆ ಪ್ರಾಬ್ಲಮ್. ಸ್ವಲ್ಪ ಕಾರ್ಪೆಟ್ರ್ ಏನೋ ಬ್ಲಾಕ್ ಉಂಟು, ಅದಾದರೆ ಸ್ವಲ್ಪ ದಂಬು ಕಟ್ಟಿ ಆದರೂ ಇದಾಗ್ತದೆ. ಆದರೆ ಕಾಯಿಲ್ಸ್ ಇಂದ ಬರುವ ಸ್ಟಾರ್ಟಿಂಗ್ ಟ್ರಬಲ್ ಅನ್ನು ನಾವು ನೋಡುವ. ಸೊ 4 ಮೇನ್ ಥಿಂಗ್ಸ್ ಉಂಟು ಇದರಲ್ಲಿ. 4 ಮೇನ್ ಥಿಂಗ್ಸ್: ಇಂಜಿನ್ ಕಾಯಿಲ್, CD ಕಾಯಿಲ್, ಇಗ್ನಿಷನ್ ಕಾಯಿಲ್ ಹಾಗೂ ಈ ಸ್ಪಾರ್ಕ್ ಪ್ಲಗ್. ಸೊ 4 ಥಿಂಗ್ಸ್ ಮೇನ್ ಚೆಕ್ ಮಾಡಬೇಕಾಗ್ತದೆ. ಸೊ CD ಕಾಯಿಲ್, ಒಂದು CD ಕಾಯಿಲ್, ಇಗ್ನಿಷನ್ ಕಾಯಿಲ್ ಮತ್ತು ಇಂಜಿನ್ ಒಳಗಿರುವ ಇಗ್ನಿಷನ್ ಕಾಯಿಲ್. ಸೊ ಚೆಕ್ ಮಾಡೋದು, ಒಂದು ವಯರ್ ಇದ್ರೆ ಸಾಕು ನಿಮ್ಮ ಹತ್ರ, ಖಾಲಿ ವಯರ್. ಸೊ ಈಗಿರ್ಬೇಕಂತಿಲ್ಲ, ಒಂದು ವಯರ್, ಸಿಂಪಲ್ ಒನ್ ವಯರ್ ನಾವು ಚೆಕ್ ಮಾಡ್ಬೋದು. ಸೊ ಹೇಗಂತ ಹೇಳಿದರೆ, ಮೊದಲನೇದಾಗಿ ಇಂಜಿನ್ ಕಾಯಿಲ್ ಟೆಸ್ಟ್ ಮಾಡಬೇಕಾಗ್ತದೆ. ಸ್ಟಾರ್ಟಿಂಗ್ ಟ್ರಬಲ್ ವೆಹಿಕಲ್ ಬಂತಂತ ಹೇಳಿದರೆ ಮೊದಲಿಗೆ ಇಂಜಿನ್ ಕಾಯಿಲ್. ಸೊ ಇಂಜಿನ್ ಕಾಯಿಲನ್ನು ಹೇಗೆ ಸ್ಟಾರ್ಟ್ ಮಾಡೋದು ಅಂತ ಹೇಳಿದರೆ, ಸೊ ಇಂಜಿನಿಂದ ಬಂದ ಈ ಕಾಯಿಲ್ ಸೊ CD ಕಾಯಿಲ್ಗೆ ಬಂದಿದೆ ಮೊದಲ ಕರೆಂಟ್. ಸೊ ವೈಟ್ ಕಲರ್, ಸೊ ನೀವು ನೋಡ್ತಿರ್ಬೋದು ಇಲ್ಲಿ ವೈಟ್ ಕಲರ್, ಸೊ ಸ್ವಲ್ಪ ಕ್ರೀಮ್ ಕಲರ್, ವೈಟ್ ಕಲರ್. ಈ ವೈರ್ ಇಂಜಿನಿಂದ ಬಂದಿದೆ. ಇಂಜಿನ್ ಇದು ಇಗ್ನಿಷನ್ ಕಾಯಿಲಿಂದ. ಸೊ ಸ್ಟಾರ್ಟಿಂಗ್ ಕಾಯಿಲ್ ಅಂತ ಹೇಳ್ತಾರೆ, ಇಗ್ನಿಷನ್ ಕಾಯಿಲ್ ಅಂತ ಹೇಳ್ತಾರೆ. ಮ್ಯಾಗ್ನೆಟ್ ಒಳಗಿರೋದು ಸ್ಟಾರ್ಟಿಂಗ್ ಕಾಯಿಲಿಂದ ಈ ವೈರ್ ಬಂದಿದೆ. ಸೊ ಇದನ್ನು ನೀವು ಚೆಕ್ ಮಾಡಬೇಕು. ಯಾವುದಾದ್ರೂ ಒಂದು ವೈರ್ ಇದ್ದರೆ ಅದನ್ನು ಹಾಕಿ ಹೀಗೆ. ಸೊ ನೀವು ಗ್ರೌಂಡು ಕಿಕ್ ಸ್ಟಾರ್ಟ್ ಮಾಡಿ, ಸೊ ಗ್ರೌಂಡಿಗೆ ಹೀಗೆ ಕೊಟ್ಟು ಸ್ಪಾರ್ಕ್ ಬರ್ತದೆ ಅಂತ ನೋಡಿದರೆ, ಸ್ಪಾರ್ಕ್ ಬಂದರೆ ಸೊ ದಿಸ್ ಕಾಯಿಲ್, ಇಂಜಿನ್ ಕಾಯಿಲ್ ಓಕೆ. ಸೊ ನೆಕ್ಸ್ಟ್ ಸ್ಟೆಪ್, ಸೊ ಈ ರೆಡ್ ಕಲರ್ ವೈರ್ ಅಂದರೆ CD ಕಾಯಿಲ್ ಚೆಕ್ ಮಾಡಬೇಕೀಗ. CD ಕಾಯಿಲ್ ಪರ್ಫೆಕ್ಟ್ ಉಂಟಾ ಇಲ್ವಾ ಅಂತೇಳಿ. ಸೊ CD ಕಾಯಿಲ್ ಪರ್ಫೆಕ್ಟ್ ಉಂಟಾ ಅಂತ ನೋಡಲಿಕ್ಕೆ ಸೊ ಇದನ್ನು CD ಕಾಯಿಲಲ್ಲಿ ಇರಬೇಕಾಗ್ತದೆ ಹೀಗೆ. ಸೊ ಈ CD ಕಾಯಿಲಿಂದ ಹೋದ ರೆಡ್ ಕಲರ್ ವೈರ್ ಸೊ ಇಲ್ಲಿಗೆ ಬಂದಿದೆ. ಸೊ ಇದಕ್ಕೆ ಇದರಿಂದ ಇಲ್ಲಿಗೊಂದು ಹಾಕಿ, ಸೊ ಕಾಣ್ಬೋದು ಇಲ್ಲಿ ರೆಡ್ ಕಲರ್ ವೈರ್. ಸೊ ರೆಡ್ ಕಲರ್ ವೈರ್, ಸೊ ಇಲ್ಲಿಂದ ಹೋದ ರೆಡ್ ಕಲರ್ ವೈರ್ ಇಲ್ಲಿಗೆ ಬಂದಿದೆ. ಸೊ ಇಲ್ಲಿಗೊಂದು ವೈರನ್ನು ಹಾಕಿ, ಸೊ ಇಲ್ಲಿಗೊಂದು ವೈರನ್ನು ಹಾಕಿ ನೀವು ಸ್ಟಾರ್ಟ್ ಮಾಡಿ ಇಲ್ಲಿಗೆ ನೋಡಬೇಕು. ನಂತರ ಪರ್ಸನ್ ಯಾರು ಇಲ್ಲ ಈಗ ಇಲ್ಲಿ ಇದು ಮಾಡಲಿಕ್ಕೆ. ಸೊ ಸ್ಪಾರ್ಕ್ ಬಂದರೆ CD ಕಾಯಿಲ್ ಓಕೆ. ಸೊ ದಿಸ್ ಇಸ್ ದ ಸೆಕೆಂಡ್ ಸ್ಟೆಪ್ ಟು ಚೆಕ್ ದ CD ಕಾಯಿಲ್. ಸೊ CD ಕಾಯಿಲನ್ನು ಚೆಕ್ ಮಾಡುವ ಸೆಕೆಂಡ್ ಸ್ಟೆಪ್ ಇದು. ಸೊ ಇದನ್ನು ಹೀಗೇನೆ ಹಾಕಿ ಸೊ ಫಿಟ್ ಮಾಡಿ. ಸೊ ಥರ್ಡ್ ಸ್ಟೆಪ್ಪು ಇಗ್ನಿಷನ್ ಕಾಯಿಲ್. ಸೊ ಇಗ್ನಿಷನ್ ಕಾಯಿಲನ್ನು ಹೇಗೆ ಟೆಸ್ಟ್ ಮಾಡೋದು? ಸೊ ಇಗ್ನಿಷನ್ ಕಾಯಿಲ್ ಪರ್ಫೆಕ್ಟ್ ಇದೆಯಾ? ಸೊ ಫಸ್ಟ್ ಸ್ಟೆಪ್ ಗೊತ್ತಾಯಿತು ನಿಮಗೆ. ಸೊ ಫಸ್ಟ್ ಸ್ಟೆಪ್ ಇದರದ್ದು ಸ್ಟಾರ್ಟಿಂಗ್ ಕಾಯಿಲ್ ವೈಟ್ ಕಲರ್ ವೈರಲ್ಲಿ ಗೊತ್ತಾಗ್ತದೆ. ಸೊ ಇಲ್ಲಿಂದ ಇಲ್ಲಿ ಗ್ರೌಂಡ್ ಕೊಡುವಾಗ, ಸ್ವಲ್ಪ ಗ್ರೌಂಡ್ ಕೊಡುವಾಗ ಸ್ಪಾರ್ಕ್ ಬರಬೇಕು. ಸೊ ಇಗ್ನಿಷನ್ ಕಾಯಿಲ್ ಇದು. ಸೊ ಸೆಕೆಂಡ್ ರೆಡ್ ಕಲರ್ ವೈರ್ ಹೋಗಿಬಿಟ್ಟು ಇಲ್ಲಿಗೆ ಬಂದಿದೆ. ಇಲ್ಲಿಂದ ಇಲ್ಲಿಗೆ ಟೆಸ್ಟ್ ಮಾಡಿದರೆ CD ಕಾಯಿಲ್ ಚೆಕ್ ಮಾಡ್ಬೋದು. ಈಗ ಈ CD ಕಾಯಿಲನ್ನು ಟೆಸ್ಟ್ ಮಾಡುವ ವಿಧಾನ ಸೊ ಇಲ್ಲುಂಟು. ಸೊ CD ಕಾಯಿಲ್ ಹೇಗೆ ಟೆಸ್ಟ್ ಮಾಡೋದು ಅಂತ ಹೇಳಿದ್ರೆ, ಇದನ್ನು ಅಡಾಪ್ಟರನ್ನು ತಪ್ಪಿಸಿ ಸೊ ನೀವು ಸ್ಟಾರ್ಟ್ ಮಾಡಿ. ವೆಹಿಕಲ್ ಸ್ಟಾರ್ಟ್ ಮಾಡುವಾಗ ಇಲ್ಲಿ ಗ್ರೌಂಡ್ ಕೊಟ್ಟಾಗ ಇಲ್ಲಿಂದ ಸ್ಪಾರ್ಕ್ ಬಂತಂತ ಹೇಳಿದರೆ ದಿಸ್ ಕಾಯಿಲ್ ಓಕೆ, CD ಕಾಯಿಲ್ ಓಕೆ, ಇಗ್ನಿಷನ್ ಕಾಯಿಲ್ ಓಕೆ, 3 ಕಾಯಿಲ್ಸ್ ಆರ್ ಪರ್ಫೆಕ್ಟ್. ಸೊ ಫೋರ್ತ್ ಸ್ಟೇಜ್ ಬಂದ್ಬಿಟ್ಟು ಈ ಪ್ಲಗ್ ಕರೆಕ್ಟ್ ಉಂಟಾ ಅಂತ ಈಗ ನೋಡಬೇಕು. ಯಾಕಂದರೆ ಪ್ಲಗ್ಗಲ್ಲಿ ಕೂಡ ಸ್ಟಾರ್ಟಿಂಗ್ ಟ್ರಬಲ್ ಬರ್ತದೆ. ಸೊ ಪ್ಲಗ್ ಪರ್ಫೆಕ್ಟ್ ಉಂಟಾ ಅಂತ ಚೆಕ್ ಮಾಡಲಿಕ್ಕೆ ನೀವು ಇದನ್ನು ಹೀಗೆ ಹಾಕಿದ ಮೇಲೆ ಸೊ ಅಗೇನ್ ಕಿಕ್ ಸ್ಟಾರ್ಟ್ ಮಾಡುವಾಗ ಇಲ್ಲಿಟ್ಟರೆ ಇದರಿಂದ ಸ್ಪಾರ್ಕ್ ಬರಬೇಕು. ಈ ಪ್ಲೇಸಿಂದ ಸ್ಪಾರ್ಕ್ ಬರಬೇಕು. ಸೊ 4 ಥಿಂಗ್ಸ್ ಸ್ಟಾರ್ಟಿಂಗ್ ಟ್ರಬಲನ್ನು ಹುಡುಕ್ಲಿಕ್ಕೆ ಇದು ಮೇನ್. ಸೊ ಫಸ್ಟ್ ಬಂದ್ಬಿಟ್ಟು ಇಂಜಿನ್ ಕಾಯಿಲ್ ವೈಟ್ ಕಲರಲ್ಲಿ ಉಂಟು. ಸೊ ರೆಡ್ ಕಲರ್ ಕಾಯಿಲ್ CD ಕಾಯಿಲನ್ನು ಟೆಸ್ಟ್ ಮಾಡಲಿಕ್ಕೆ. ಸೊ ಇದನ್ನು ಇಗ್ನಿಷನ್ ಕಾಯಿಲ್ ಟೆಸ್ಟ್ ಮಾಡಲಿಕ್ಕೆ. ಸೊ ಲಾಸ್ಟ್ ಫೋರ್ತ್ ಕಾಯಿಲ್ ಬಂದ್ಬಿಟ್ಟು
ಫೋರ್ತ್ ಕಾಯಿಲ್ ಅಲ್ಲ, ಸ್ಪಾರ್ಕ್ ಪ್ಲಗ್ 4 ಸ್ಟೆಪ್. ಸೊ ಮೇಯ್ನ್ ಆಗಿ ಇದನ್ನು ಟೆಸ್ಟ್ ಮಾಡಲಿಕ್ಕೆ. ಸೊ 4 ಥಿಂಗ್ಸಲ್ಲಿ ನಿಮಗೆ ಸ್ಟಾರ್ಟಿಂಗ್ ಟ್ರಬಲ್ 2 ಸ್ಟ್ರೋಕಲ್ಲಿ ಗೊತ್ತಾಗ್ತದೆ. ಸೊ ಕರೆಕ್ಟಾಗಿ 4 ಸ್ಟೆಪ್ಪನ್ನು ನೀವು ಅಳವಡಿಸಿದರೆ ನಿಮ್ಮ ಸ್ಟಾರ್ಟಿಂಗ್ ಟ್ರಬಲನ್ನು ಕರೆಕ್ಟಾಗಿ ಕಂಟ್ರೋಲ್ ಮಾಡ್ಬೋದು. ಸೊ ಮತ್ತೊಂದು, ಈ ರೈನಿ ಸೀಸನಲ್ಲಿ ಈ ಪ್ಲಗ್ ಅಪ್ ಸೈಡ್ ಇರಬೇಕು. ಸೊ ಡೌನ್ ಸೈಡ್ ಅಲ್ಲ, ಈ ಅಪ್ ಸೈಡ್ ಇರಬೇಕು. ಆ್ಯಂಡ್ ಕಾಯಿಲ್ ಇಲ್ಲಿರಬಾರ್ದು, ಸ್ವಲ್ಪ ಅಪ್ ಸ್ಟೇಜಲ್ಲಿ ಹಾಕಬೇಕು, ಅಂದರೆ ಮೇಲೆ. ಸೊ ನಾನೀಗ ಅದನ್ನು ಫಿಟ್ ಮಾಡಿ ನಿಮಗೆ ತೋರಿಸ್ತೇನೆ. ಸೊ ಮೇಲೆ ಒಂದಿನ ಕ್ಲಾಂಪ್ ಕೊಟ್ಟು, ಸೊ ಈಗ ನೋಡ್ತಾ ಇರುವ. ಸೊ ಈಗ ನಾನು ಇದನ್ನು ಮೇಲೆ ಕುತ್ಕೊಳಿಸಿದ್ದೇನೆ. ಸೊ ನಿಮಗೆ ನೋಡ್ಬೋದು, ತೋರಿಸ್ತೇನೆ ನೋಡಿ. ಮೇಲೆ ಕುತ್ಕೊಳಿಸಿದ ಒಂದು ಕ್ಲ್ಯಾಂಪ್ ಮಾಡಿ. ಸೊ ರೈನಿ ಸೀಸನಲ್ಲಿ ತುಂಬ ಬೆಟರ್. ಸೊ ರೈನಿ ಸೀಸನಲ್ಲಿ ಇದು ತುಂಬ ಬೆಟರ್. ಕ್ಲ್ಯಾಂಪನ್ನು ಮೇಲೆ ಇಟ್ಟರೆ ನೋಡಿ. ಸೊ ಒಂದು ಕ್ಲ್ಯಾಂಪು ಸೊ ಮೇಲೆ ಕುತ್ಕೊಳಿಸಿದ್ದೇನೆ. ಸೊ ದಿಸ್ ಇಸ್ ಬೆಟರ್ ಟು ರೈನ್ ಸೀಸನ್. ಸೊ ಈ ರೈನ್ ಸೀಸನಲ್ಲಿ ಏನಾಗ್ತದೆ, ಇದು ಸ್ಟಾರ್ಟಿಂಗ್ ಟ್ರಬಲ್ ತುಂಬ ಕಮ್ಮಿ ಬರ್ತದೆ. ಇದು ಮೇಲಿದೆ, ಇದಕ್ಕೆ ನೀರು ಹಟ್ಟುದಿಲ್ಲ. ಸೊ ಗ್ರೌಂಡ್ ಕ್ಲಿಯರೆನ್ಸ್ ತುಂಬ ಮೇಲಾಯಿತು. ಸೊ ನೀವು ಕೂಡ ಮೇಲೆ ಫಿಟ್ ಮಾಡಿ. ಸೊ ಬೆಸ್ಟ್. ಆ್ಯಂಡ್ ಅರ್ಥಿಂಗಿಗೆ ಒಂದು ಸ್ಕ್ರೂ ಅನ್ನು ಹಾಕಿ, ಇದು 10 ನಂಬರ್ ಬೋಲ್ಟ್ ನೆಟ್ ಗ್ರೌಂಡು. ಸೊ ಗ್ರೌಂಡ್ ಕೊಡಲಿಕ್ಕೆ ನೋಡಿ, ಸ್ವಲ್ಪ ಕ್ಲಿಯರ್ ಇಲ್ಲ ಕಾಣ್ತದೆ. ಅದು ಗ್ರೌಂಡ್ ಕೊಡಲಿಕ್ಕೆ ಒಂದು 10 ನಂಬರ್ ಬೋಲ್ಟ್ ನೆಟ್. ಸೊ ಕಂಪ್ಲೀಟಾಗಿ ಕ್ಲಿಯರ್ ಆಗಿ, ಮತ್ತು ಈ ವಯರಿಗೆ ಒಂದು ಪೈಪ್ ಹಾಕಬೇಕು. ಸೊ ಇದನ್ನು ಹೀಗೇನು ಬಿಡಬಾರ್ದು ಯಾವಾಗಲೂ ಸಹ. ಸ್ವಲ್ಪ ಲೈಟಲ್ಲಿ ಸ್ಪಾರ್ಕ್ ಬರ್ತದೆ ಇದರಲ್ಲೆಲ್ಲ. ಸೊ ರೈನ್ ಸೀಸನಲ್ಲಿ. ಸೊ ಇದಕ್ಕೆ ನೀವು ಒಂದು ಪೈಪ್ ಹಾಕಬೇಕು. ಸೊ ಹೀಗೊಂದು ಎಲೆಕ್ಟ್ರಿಷಿಯನ್ ಅಂಗಡಿಯಲ್ಲಿ ಪೈಪ್ ಸಿಗ್ತದೆ. ಸೊ ಇದನ್ನು ತಗೊಂಡು, ಸೊ ಈ ಪೈಪಿಗೆ ಸೊ ಹಾಕಿದರೆ ಸ್ವಲ್ಪ ಸ್ಪಾರ್ಕ್ ಎಲ್ಲ ಬರೋದು ಕಮ್ಮಿ ಆಗ್ತದೆ. ಸೊ ದಿಸ್ ಇಸ್ ಬೆಟರ್. ಇದನ್ನು ಹಾಕಿ, ಸೊ ತೋರಿಸ್ತೇನೆ ನಿಮಗೆ. ಸೊ ನೋಡಿ, ಹೀಗೆ ಬಂತು. ನಂತರ ಈ ಅಡಾಪ್ಟರ್ ಅನ್ನು ಹಾಕಿ, ಸೊ ದಿಸ್ ಇಸ್ ಬೆಟರ್. ಆ್ಯಂಡ್ ಮತ್ತು ಇದನ್ನು ಇಲ್ಲಿ ನೀವು ಲಾಕ್ ಮಾಡಿದ್ರೆ ಆಯಿತು. ಸೊ ಇದು ಬೆಸ್ಟ್ ಆಗ್ತದೆ. ಸೊ ಫೈನಲ್ ಆಗಿ ಇದನ್ನು ಇಲ್ಲಿ ಸಿಕ್ಕಿಸಿ ನಂತರ, ಸೊ ದಿಸ್ ಇಸ್ ಬೆಟರ್. ಸೊ ಇದು ಕ್ಲಿಯರ್ ಆಗಿದ್ದಾಗ್ತದೆ. ಸೊ ನೀವು ನೋಡ್ಬೋದು, ಈಗ ಕ್ಲಿಯರ್ ಆಗಿ ಪೈಪ್ ಹಾಕಿದ ಮೇಲೆ ಇದನ್ನು, ಸೊ ಸ್ಪಾರ್ಕಿಂಗ್ ಎಲ್ಲ ಕಮ್ಮಿ ಆಗ್ತದೆ. ಸೊ ರೈನ್ ಸೀಸನಲ್ಲಿ ದಿಸ್ ಇಸ್ ಬೆಟರ್. ಸೊ ಥ್ಯಾಂಕ್ ಯು. ಇನ್ಫಾರ್ಮೇಷನನ್ನು ನನಗೆ ಕೊಡಲಿಕ್ಕಾದ್ರಿಂದ, ನೀವು ಸಬ್ಸ್ಕ್ರೈಬ್ ಆದ್ರಿಂದ. ಸೊ ರೈನ್ ಸೀಸನಲ್ಲಿ ಇದು ಬೆಟರ್ ಆಗ್ತದೆ. ಸೊ ಥ್ಯಾಂಕ್ ಯು. ಗಾಡ್ ಬ್ಲೆಸ್ ಯು.